ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಅದು ಪುರಿಯ ಜಗನ್ನಾಥ ಮಂದಿರದಲ್ಲಿರುವ ರಹಸ್ಯ ಕೋಣೆ. ಅಲ್ಲಿ 100 ಕೆಜಿಯಷ್ಟು ಚಿನ್ನಾಭರಣ ಇದೆ. ಸರಿಸುಮಾರು 1,500 ವರ್ಷಗಳಷ್ಟು ಹಿಂದಿನ ಆಂಟಿಕ್ ಆಭರಣಗಳಲ್ಲಿವೆ. ಇವೆಲ್ಲವೂ ಕೂಡ ಜಗನ್ನಾಥನಿಗೆ ಸೇರಿದ ಆಭರಣಗಳು. ರಾಜಮಹಾರಾಜರು ಆಯಾ ಕಾಲದಲ್ಲಿ ಕೊಟ್ಟ ಈ ಕಾಣಿಕೆಗಳನ್ನ ಭದ್ರವಾಗಿ ಇಡೋದಿಕ್ಕೆ ಅಂತಲೇ ಆ ಕೋಣೆಯನ್ನ ನಿರ್ಮಾಣ ಮಾಡಿದ್ದಾರೆ. ಈಗ ಆ ಕೋಣೆ ಮತ್ತೆ ಸುದ್ದಿಯಲ್ಲಿದೆ. ಸರಿಸುಮಾರು 46 ವರ್ಷಗಳ ನಂತರ ಆಭರಣಗಳ ಕೋಣೆಯನ್ನ ತೆರೆಯೋದಿಕ್ಕೆ ನಿರ್ಧಾರ ಮಾಡಲಾಗಿದೆ. ಹಾಗಾದ್ರೆ ಈ ಪುರಿ ಜಗನ್ನಾಥ ಮಂದಿರದಲ್ಲಿನ ಆಭರಣಗಳ ಕೋಣೆಯನ್ನ ಇಷ್ಟು ವರ್ಷ ಯಾಕೆ ತೆಗೆದಿರಲಿಲ್ಲ? ಕಾಲಕಾಲಕ್ಕಲ್ಲಿರುವ ಆಭರಣಗಳ ಆಡಿಟ್ ಆಗಬೇಕು ಅಂತ ದೇವಾಲಯದ ಕಾನೂನು ಹೇಳ್ತಾ ಇದ್ರು ಕೂಡ ಸರ್ಕಾರಗಳಿಗೆ, ಆಡಳಿತ ಮಂಡಳಿಗಳಿಗೆ ಅಷ್ಟೊಂದು ನಿರಾಸಕ್ತಿ ಯಾಕಿತ್ತು? ಈಗ ಇದ್ದಕ್ಕಿದ್ದ ಹಾಗೆ ಆ ರಹಸ್ಯ ರತ್ನ ಭಂಡಾರವನ್ನ ಓಪನ್ ಮಾಡ್ತಾ ಇರೋದಾದ್ರೂ ಯಾಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಅಯೋಧ್ಯ ಮಥುರಾ ಮಾಯಾ ಕಾಶಿ ಕಾಂಚಿ ಅವಂತಿಕ ಪುರಿ ದ್ವಾರಾವತಿ ಚೈವ ಸಪ್ತೈತೆ ಮೋಕ್ಷದಾಯಕ. ಗೆಳೆಯರೇ, ಈ ಸಪ್ತ ಪುರಿಗಳ ದರ್ಶನವನ್ನು ಮಾಡಿದ್ರೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ ನಮ್ಮ ಸನಾತನ ಪರಂಪರೆಯಲ್ಲಿದೆ. ಈ 7 ಪವಿತ್ರ ಮೋಕ್ಷಧಾಮಗಳ ಪೈಕಿ ಪುರಿ ಕೂಡ ಒಂದು. ಪುರಾಣಗಳಲ್ಲಿನ ನಂಬಿಕೆಯ ಪ್ರಕಾರ ಬೆಳಿಗ್ಗೆ ರಾಮೇಶ್ವರದಲ್ಲಿ ಸ್ನಾನಾದಿಗಳನ್ನು ಮುಗಿಸುವ ಮಹಾವಿಷ್ಣು ಆ ನಂತರ ದ್ವಾರಕೆಗೆ ಬಂದು ರಾಜ್ಯ ಆಡಳಿತವನ್ನು ನೋಡ್ತಾನಂತೆ. ಅಲ್ಲಿಂದ ಪುರಿಗೆ ಬರುವ ಮಹಾವಿಷ್ಣುವಿಗೆ ಅಲ್ಲಿ ಊಟೋಪಚಾರಗಳಾಗತ್ತವಂತೆ. ಹೀಗಾಗಿ ಇವತ್ತಿಗೂ ಕೂಡ ಪುರಿಯಲ್ಲಿ ಜಗನ್ನಾಥನಿಗೆ ಭಕ್ಷ್ಯ ಭೋಜ್ಯಾದಿಗಳ ನೈವೇದ್ಯವನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ಈ ಪುರಿಯಲ್ಲಿ ಶ್ರೀಕೃಷ್ಣನ ಹೃದಯವನ್ನು ಸಂರಕ್ಷಿಸಿ ಇಡಲಾಗಿದೆ ಅನ್ನೋ ನಂಬಿಕೆ ಕೂಡ ಇದೆ. ಪುರಿಯಲ್ಲಿನ ದೇವಾಲಯದಲ್ಲಿ ಕಲ್ಲಿನ ವಿಗ್ರಹಗಳಿಲ್ಲ. ಅಲ್ಲಿರುವ ಮರದ ವಿಗ್ರಹಗಳನ್ನು ಪ್ರತಿ 12-19 ವರ್ಷಗಳಿಗೆ ಒಮ್ಮೆ ಬದಲಿಸ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ದೇವಾಲಯದ ಒಳಗಿರುವ ಯಾವುದೇ ವಸ್ತುವನ್ನ 7 ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಬಳಸದೇ ಇರೋ ನಿರ್ಧಾರವನ್ನು ಕೂಡ ದೇವಾಲಯದ ಆಡಳಿತ ಮಂಡಳಿ ಕೈಗೊಂಡಿದೆ. ಇನ್ನು ಈಗ ಪುರಿ ಜಗನ್ನಾಥ ಮಂದಿರದ ರತ್ನ ಭಂಡಾರದ ವಿಷಯಕ್ಕೆ ನಾವು ಬರೋದಾದ್ರೆ, ದೇವಾಲಯದ ಆಡಳಿತ ಮಂಡಳಿ ಈ ದೇವಾಲಯಕ್ಕೆ ಸಂಬಂಧಪಟ್ಟ ಎಲ್ಲ ಒಡವೆಗಳನ್ನು ಇಲ್ಲಿರುವ ರತ್ನ ಭಂಡಾರದಲ್ಲಿ ಇಟ್ಟಿದೆ. ಆ ಭಂಡಾರದಲ್ಲಿ 2 ಕೋಣೆಗಳಿವೆ. ಆ ಪೈಕಿ ಒಂದು ಕೋಣೆಯಲ್ಲಿರುವ ಆಭರಣಗಳು ಆಗಾಗ ನೋಡೋದಿಕ್ಕೆ ಸಿಗುತ್ತವೆ. ಆದರೆ ಮತ್ತೊಂದು ಕೋಣೆಯಲ್ಲಿನ ಆಭರಣಗಳನ್ನು ಸರಿಸುಮಾರು 46 ವರ್ಷಗಳಿಂದ ಯಾರೂ ಕೂಡ ನೋಡೋದಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿನೇ ಈಗ ಈ ಭಂಡಾರವನ್ನು ಓಪನ್ ಮಾಡಿ ಅದರಲ್ಲಿರುವ ಆಭರಣಗಳ ಲೆಕ್ಕ ತೆಗೆದುಕೊಳ್ಳೋದಿಕ್ಕೆ ಅಲ್ಲಿನ ಹೊಸ ಸರ್ಕಾರ ಸಿದ್ಧತೆಗಳನ್ನು ಮಾಡ್ತಾ ಇದೆ. ಅದರ ಫಲವಾಗಿ ಪುರಿ ಜಗನ್ನಾಥ ಮಂದಿರಕ್ಕೆ ಒಂದು ಹೈ ಲೆವೆಲ್ ಕಮಿಟಿಯನ್ನು ರಚನೆ ಮಾಡಲಾಗಿದೆ. ನಿವೃತ್ತ ನ್ಯಾಯಾಧೀಶರಾದ ವಿಶ್ವನಾಥ ರಥ ಅವರ ನೇತೃತ್ವದಲ್ಲಿ 16 ಮಂದಿಯನ್ನು ಸರ್ಕಾರ ನೇಮಕ ಮಾಡಿದೆ. ಈ ಕಮಿಟಿ ಪುರಿ ಜಗನ್ನಾಥ ಮಂದಿರದಲ್ಲಿನ ರತ್ನ ಭಂಡಾರವನ್ನು ಪರಿಶೀಲಿಸಿ ಅದರ ಆಡಿಟ್ ಮಾಡುವ ಕಾರ್ಯಕ್ಕೆ ಮುಂದಾಗ್ತಾ ಇದೆ. ಈಗಾಗಲೇ ಜುಲೈ 9 ನಡೆದಿರುವ ಸಭೆಯಲ್ಲಿ ಈ ನಿರ್ಧಾರಕ್ಕೆ ಬರಲಾಗಿದ್ದು, ಜುಲೈ 14 ಆಡಿಟ್ ಶುರುವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ವಿಷಯವನ್ನ ಕಮಿಟಿಯ ಮುಖ್ಯಸ್ಥರಾದ ವಿಶ್ವನಾಥ ರಥ ಅವರು ಖಚಿತಪಡಿಸಿದ್ದು, ಸರ್ಕಾರ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದೆ ಅಂತ ಹೇಳಲಾಗ್ತಾ ಇದೆ. ಗೆಳೆಯರಲ್ಲಿ ಇಷ್ಟೊಂದು ಕಾಳಜಿ ವಹಿಸಿ ಆ ಕೊಠಡಿಯ ಬಾಗಿಲನ್ನು ತೆಗೆದು ಅಲ್ಲಿನ ಆಭರಣಗಳನ್ನ ಲೆಕ್ಕ ಹಾಕುವ ಉದ್ದೇಶ ಆದರೂ ಏನು ಅಂದ್ರೆ, ಈ ಪುರಿ ಜಗನ್ನಾಥ ಮಂದಿರದಲ್ಲಿ ಒಂದು ಕಾನೂನಿದೆ, ಅದರ ಅನ್ವಯವೇ ಆ ಮಂದಿರ ನಡಿಬೇಕು. ಸೊ ಆ ಕಾಯ್ದೆಯ ಪ್ರಕಾರ ಪ್ರತಿ 3 ವರ್ಷಗಳಿಗೆ ಒಮ್ಮೆ ಜಗನ್ನಾಥ ಮಂದಿರದಲ್ಲಿನ ರತ್ನ ಭಂಡಾರವನ್ನು ತೆರೆದು ಅದರಲ್ಲಿನ ಒಡವೆ ವಸ್ತ್ರಗಳ ಲೆಕ್ಕ ಹಾಕಬೇಕು. ಆದರೆ ಕಳೆದ 46 ವರ್ಷಗಳಿಂದ ಅಲ್ಲಿ ಆಡಿಟ್ ಮಾಡಲಾಗಿಲ್ಲ. ಹಿಂದೆ 1978 ಒಮ್ಮೆ ಲೆಕ್ಕ ಹಾಕಿದ್ದು ಬಿಟ್ರೆ ಆ ನಂತರ ರತ್ನ ಭಂಡಾರದ ಬಾಗಿಲುಗಳನ್ನು ತೆಗೆಯೋದಿಕ್ಕೆ ಕೂಡ ಹೋಗಿಲ್ಲ. ಮೊನ್ನೆ ಚುನಾವಣೆಯ ಸಂದರ್ಭದಲ್ಲಿ ಕೂಡ ಈ ರತ್ನ ಭಂಡಾರದ ಸುದ್ದಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತು. ಅಲ್ಲಿ ಆಡಿಟ್ ಯಾಕೆ ನಡೆದಿಲ್ಲ ಅಂತ ಬಿಜೆಪಿ ಪದೇ ಪದೇ ಪ್ರಶ್ನೆ ಮಾಡ್ತು. ಈಗ ಅಲ್ಲಿ ಬಿಜೆಪಿ ಸರ್ಕಾರನೇ ರಚನೆ ಆಗಿದೆ. ಅವರು ಅಧಿಕಾರ ಸ್ವೀಕರಿಸಿದ ಕೂಡಲೇ ಮಂದಿರದ 3 ಬಾಗಿಲುಗಳನ್ನು ತೆಗೆಸಿದ್ದಾರೆ. ಈಗ ರತ್ನ ಭಂಡಾರದ ಆಡಿಟಿಂಗ್ಗೆ ಮುಂದಾಗ್ತಾ ಇದ್ದಾರೆ. ಇನ್ನು 1978 ನಡೆದಿದ್ದ ಲೆಕ್ಕಾಚಾರಗಳನ್ನು ನಾವೊಮ್ಮೆ ನೋಡೋದಾದ್ರೆ, ಆ ವರ್ಷ ರತ್ನ ಭಂಡಾರದ 2 ಕೊಠಡಿಗಳನ್ನು ತೆಗೆಯಲಾಗಿತ್ತು. ವಾಸುದೇವನಿಗೆ ಸೇರಿದ ಚಿನ್ನಾಭರಣಗಳು ಎಷ್ಟಿವೆ ಅನ್ನೋದರ ಲೆಕ್ಕ ಹಾಕಲಾಯಿತು. 1978 ಮೇ 13 ಜುಲೈ 23 ನಡೆದ ಆ ಲೆಕ್ಕಾಚಾರದ ಪ್ರಕಾರ ವಾಸುದೇವನಿಗೆ ಸೇರಿದ 454 ಚಿನ್ನದ ಆಭರಣಗಳಿದ್ದು ಅದರ ಒಟ್ಟು ತೂಕ
128.388 ಕೆಜಿ ಅಂತ ಹೇಳಲಾಯಿತು. ಹಾಗೇನೆ 293 ಬೆಳ್ಳಿ ಆಭರಣಗಳು ಕೂಡ ಅಲ್ಲಿದ್ವು. ಅವು 221.53 ಕೆಜಿಯಷ್ಟು ತೂಕವನ್ನ ಹೊಂದಿದ್ವು ಅಂತ ವರದಿ ಹೇಳ್ತಾ ಇತ್ತು. ರತ್ನ ಭಂಡಾರದ ಹೊರಕೋಣೆಯಲ್ಲಿ ಒಟ್ಟು 84.74 ಕೆಜಿಯಷ್ಟು ಚಿನ್ನ ಹಾಗೂ 73.64 ಕೆಜಿಯಷ್ಟು ಬೆಳ್ಳಿ ಇತ್ತು. ಹಾಗೇನೆ ಒಳಗಿರುವ ಕೊಠಡಿಯಲ್ಲಿ 367 ಗೋಲ್ಡ್ ಐಟಮ್ಗಳು ಸುಮಾರು 43.64 ಕೆಜಿ ತೂಗುತ್ತಾ ಇದ್ವು. ಅದರ ಜೊತೆಗೆ 148.78 ಕೆಜಿಯಷ್ಟು ಬೆಳ್ಳಿ ಕೂಡ ಅಲ್ಲಿತ್ತು. ಸಾವಿರದ 1978 ನಂತರ ಅಲ್ಲಿ ಯಾವುದೇ ರೀತಿಯ ಆಡಿಟಿಂಗ್ ಅನ್ನು ನಡೆಸಲಿಲ್ಲ. ಈಗಲೂ ಕೂಡ ಅಲ್ಲಿ ಅಷ್ಟೇ ಪ್ರಮಾಣದ ಆಭರಣಗಳಿವೆಯಾ, ಅವುಗಳ ತೂಕ ಅಷ್ಟೇ ಇದೆಯಾ ಅನ್ನೋ ಬಗ್ಗೆ ಒಂದು ಪರಿಶೀಲನೆಯನ್ನ ನಡೆಸೋದಕ್ಕೆ ಪ್ರಯತ್ನಗಳು ನಡೀತಾ ಇವೆ. ಗೆಳೆಯರೇ, ಯಾವುದೇ ದೇವಾಲಯ ಆದರೂ ಕೂಡ ಒಡವೆಗಳ ವಿಷಯದಲ್ಲಿ ಇಂಥದ್ದೊಂದು ಅನುಮಾನ ಮಾಡುವುದು ಸಹಜ. ಸಾಕಷ್ಟು ದೇವಾಲಯಗಳಲ್ಲಿ ದೇವರ ಒಡವೆಗಳನ್ನು ಕೂಡ ಬಿಡದೆ ತಿಂದ ಕದೀಮ ಕೆಲಸಗಳು ಈ ಹಿಂದೆ ಸಾಕಷ್ಟು ಪತ್ತೆಯಾಗಿವೆ. ಚಿನ್ನದ ಆಭರಣಗಳನ್ನ ನಕಲು ಮಾಡಿ ಖಜಾನೆಯಲ್ಲಿ ನಕಲಿ ಆಭರಣ ಇಟ್ಟು ಒರಿಜಿನಲ್ ಆಭರಣಗಳನ್ನ ಕದ್ದು ಬಗ್ಗೆ ಕೂಡ ಕೆಲ ದೇವಾಲಯಗಳಲ್ಲಿ ದೂರುಗಳು ದಾಖಲಾಗಿವೆ. ದೇವಸ್ಥಾನ ಯಾವುದೇ ಇದ್ರೂ ಕೂಡ ಅದರ ಆಡಳಿತಾಧಿಕಾರಿಗಳು, ಅಲ್ಲಿ ಕೆಲಸ ಮಾಡೋ ಜನ ಇವರು ಮನುಷ್ಯರೇ ಇರ್ತಾರೆ ನೋಡಿ, ಹೀಗಾಗಿ ಅವರ ನಿಯತ್ತು ಯಾವಾಗ ಕೆಡುತ್ತೆ ಅನ್ನೋದು ಯಾರಿಗೂ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಆಗಾಗ ಪರಿಶೀಲನೆಯನ್ನು ಮಾಡ್ತಾ ಇದ್ರೆ ಸಮಸ್ಯೆ ಆಗೋದಿಲ್ಲ. ಇದೇ ಕಾರಣಕ್ಕೆ ಆಡಿಟಿಂಗ್ ನಡೀತಲೇ ಇರಬೇಕು ಅಂತ ಕಾಯ್ದೆಗಳು ಹೇಳುತ್ತವೆ. ಇನ್ನು ಈ ಒಡವೆಗಳನ್ನು ಆಡಿಟ್ ಮಾಡುವ ಸಂದರ್ಭದಲ್ಲಿ ದೇವಾಲಯದಿಂದ ಇವುಗಳನ್ನು ಹೊರಗೆ ತಗೊಂಡು ಹೋಗುವ ಹಾಗಿಲ್ಲ. ಬದಲಿಗೆ ಅದೆಲ್ಲವನ್ನು ಕೂಡ ದೇವಾಲಯದಲ್ಲಿ ಇರುವ ಮತ್ತೊಂದು ಟೆಂಪರರಿ ಕೋಣೆಗೆ ಶಿಫ್ಟ್ ಮಾಡ್ತಾರೆ. ಆ ಬಳಿಕ ರತ್ನ ಭಂಡಾರದ ಕೋಣೆಯನ್ನು ಆರ್ಕಿಯೋಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಅಧಿಕಾರಿಗಳು ಸುಭದ್ರಗೊಳಿಸಬೇಕಾಗುತ್ತೆ. ಇದಕ್ಕಾಗಿ ಅಲ್ಲೊಂದು ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಅನ್ನು ಫಾಲೋ ಮಾಡ್ತಾರೆ. ಒಮ್ಮೆ ಈ ಎಲ್ಲ ಆಭರಣಗಳ ಲೆಕ್ಕ ತಗೊಂಡ ಬಳಿಕ ಅವುಗಳನ್ನು ಮತ್ತೆ ರತ್ನ ಭಂಡಾರಕ್ಕೆ ಸೇರಿಸುವುದಾಗಿ ಕಮಿಟಿಯ ಮುಖ್ಯಸ್ಥರ ತಿಳಿಸಿದ್ದಾರೆ. ಗೆಳೆಯರೇ, ಈ ಜಗನ್ನಾಥ ಮಂದಿರದಲ್ಲಿನ ಚಿನ್ನ ತುಂಬಾ ಹೆಚ್ಚೇನಲ್ಲ ಅಂತ ಕೆಲವರಿಗೆ ಅನ್ನಿಸಬಹುದು. ಆದರೆ ಈ ಒಡವೆಗಳಿವೆಯಲ್ಲ, ಇವುಗಳಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿರೋದೆಲ್ಲ ಆಂಟಿಕ್ ಪೀಸುಗಳು. ಒಡಿಸ್ಸಾ ಭಾಗವನ್ನು ಆಳಿದ ಸಾಕಷ್ಟು ಅರಸರು ಜಗನ್ನಾಥನ ಹೆಸರಲ್ಲೇ ಆಳ್ವಿಕೆಯನ್ನು ಮಾಡ್ತಾ ಇದ್ರು. ಅಲ್ಲಿ ಈಗಲೂ ಕೂಡ ಹೇಗೆ ಅಂದ್ರೆ, ಉತ್ಕಳದ ನಿಜವಾದ ಅರಸ ಜಗನ್ನಾಥನೇ. ವರ್ಷಕ್ಕೊಮ್ಮೆ ಅವನು ಜನರ ಕಷ್ಟ ಸುಖಗಳನ್ನ ವಿಚಾರಿಸೋದಕ್ಕೆ ರಥಾರೂಢನಾಗಿ ಜನರ ಬಳಿಗೆ ಬರ್ತಾನೆ ಅನ್ನೋ ನಂಬಿಕೆ ಇದೆ. ಅದೇ ಜಗನ್ನಾಥ ರಥೋತ್ಸವ. ಆ ಸಂದರ್ಭದಲ್ಲಿ ಒಡಿಸ್ಸಾದ ಅರಸ ಜಗನ್ನಾಥನ ರಥದ ಮುಂದೆ ಪೊರಕೆ ಹಿಡಿದು ರಸ್ತೆಗಳನ್ನು ಶುಭ್ರಗೊಳಿಸ್ತಾ ಇದ್ದ. ಅಲ್ಲಿನ ರಾಜರಿಗೆ ಕೂಡ ಮಹಾಪ್ರಭು ಜಗನ್ನಾಥನ ಮೇಲೆ ಆಪರಿಯ ಭಕ್ತಿ ಇತ್ತು. ಹೀಗಾಗಿ ಅಲ್ಲಿ ಅವತ್ತಿನಿಂದ ಒಂದಷ್ಟು ಕಾಣಿಕೆಗಳು, ಸಂಪತ್ತು ಎಲ್ಲ ಶೇಖರಣೆ ಆಗಿದೆ. ಅದು ಪದ್ಮನಾಭನ ದೇವಾಲಯದಲ್ಲಿರುವಷ್ಟಲ್ಲದೆ ಇದ್ರೂ ಒಡಿಸ್ಸಾದ ಮಟ್ಟಿಗೆ ಅದು ಅಪಾರ ಪ್ರಮಾಣದ ಸಂಪತ್ತೆ. ಅದರಲ್ಲೂ ಶತಮಾನಗಳ ಹಿಂದಿನ ಆಭರಣಗಳು, ಆಂಟಿಕ್ ವಸ್ತುಗಳಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಎಷ್ಟೆಲ್ಲ ಬೆಲೆ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ಜಗನ್ನಾಥ ಮಂದಿರದಲ್ಲಿರುವ ಒಡವೆಗಳಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಇಷ್ಟಾದರೂ ಪುರಿ ಜಗನ್ನಾಥ ಮಂದಿರ ಭಾರತದ ಅತ್ಯಂತ ಶ್ರೀಮಂತ ಮಂದಿರ ಅಂತೇನು ಅನ್ನಿಸ್ಕೊಳ್ಳೋದಿಲ್ಲ. ಆ ಪಟ್ಟಕ್ಕಾಗಿ ತಿರುಪತಿಯ ತಿಮ್ಮಪ್ಪ ಹಾಗೂ ತಿರುವನಂತಪುರಂನ ಪದ್ಮನಾಭ ಮಂದಿರಗಳಿವೆ. ಇನ್ನು ಈಗ ಈ ಆಡಿಟ್ ಅನ್ನೋದು ಯಾಕೆ ಇಷ್ಟೊಂದು ಮಹತ್ವವನ್ನು ಪಡ್ಕೊಳುತ್ತೆ ಅಂದ್ರೆ, ರತ್ನ ಭಂಡಾರದ ಕೀಲಿ ಕೈಗಳೇ ಕಾಣೆಯಾಗಿವೆ ಅನ್ನೋ ಸುದ್ದಿ ಹೊಂದಿದೆ. ಅಲ್ಲಿ ಎರಡು ಕೀಲಿಗಳಿದ್ವು, ಒಂದು ದೇವಾಲಯದ ಕಮಿಟಿಯ ಬಳಿ ಇರಬೇಕಿತ್ತು, ಮತ್ತೊಂದು ಸರ್ಕಾರದ ಬಳಿ ಅಂದ್ರೆ ಟ್ರೆಜರಿಯಲ್ಲಿ ಇರಬೇಕಿತ್ತು. ಈಗ ಆ ಎರಡೂ ಕೀಲಿಗಳು ಕಳೆದು ಹೋಗಿವೆ ಅನ್ನೋ ಸುದ್ದಿಯೊಂದು ಬರ್ತಾ ಇತ್ತು. ಆ ನಂತರ ಹುಡುಕಾಟ ನಡೆಸಿದ ಮೇಲೆ ಜಿಲ್ಲಾ ದಾಖಲೆಗಳ ಕೊಠಡಿಯಲ್ಲಿ ಒಂದು ಡೂಪ್ಲಿಕೇಟ್ ಕೀ ಸಿಕ್ಕಿದೆ. ದೇವಾಲಯದ ಕಾಯ್ದೆ ಪ್ರಕಾರ ಯಾವುದೇ ಕಾರಣಕ್ಕೂ ರತ್ನ ಭಂಡಾರದ ಕೀಲಿಯನ್ನು ನಕಲು ಮಾಡೋ ಹಾಗಿಲ್ಲ. ಇಷ್ಟಾದರೂ ಅಲ್ಲಿ ನಕಲಿ ಕೀ ಸಿಕ್ಕಿದೆ ಅಂದರೆ ಸಹಜವಾಗಿ ಭಂಡಾರದ ಒಳಗಿನ ಆಭರಣಗಳ ಸುರಕ್ಷತೆಯ ಬಗ್ಗೆ ಒಂದು ಅನುಮಾನ ಅಂತೂ ಮೂಡೇ ಮೂಡುತ್ತೆ. ಇನ್ನು ಈ ದೇವಾಲಯದ ವಿಷಯ ಅಲ್ಲಿನ BJD ಹಾಗೂ BJP ನಡುವೆ ಚುನಾವಣಾ ವಿವಾದದ ವಿಷಯ ಕೂಡ ಆಗಿತ್ತು. ಮಂದಿರದ ಆಡಿಟಿಂಗ್ ಆಗಿ 2018 ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟರೂ ಕೂಡ ಅವತ್ತಿನ BJD ಸರ್ಕಾರ ರತ್ನ ಭಂಡಾರದ ಆಡಿಟಿಂಗ್ಗೆ ಮುಂದಾಗ್ತಿಲ್ಲ ಅನ್ನೋ ಆರೋಪವನ್ನು BJP ಮಾಡ್ತಾ ಇತ್ತು. ಈಗಂತೂ ಜಗನ್ನಾಥನ ಹೆಸರಲ್ಲೇ ಅಧಿಕಾರಕ್ಕೆ ಬಂದಿರುವ BJP ಆಡಿಟಿಂಗ್ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಗೆಳೆಯರೇ, ಇದು ಕೇವಲ ಪುರಿ ಜಗನ್ನಾಥ ಮಂದಿರದಲ್ಲಿ ಮಾತ್ರ ಆಗಬೇಕಾಗಿರೋ ಕೆಲಸ ಅಲ್ಲ. ದೇಶದಲ್ಲಿರುವ ಎಲ್ಲ ದೇವಾಲಯಗಳನ್ನು ಮತ್ತು ಅಲ್ಲಿನ ಅತ್ಯದ್ಭುತ ಸಂಪತ್ತನ್ನ ರಕ್ಷಿಸಿಡಬೇಕಾಗಿರೋದು ಈ ದೇಶದ ಪ್ರತಿಯೊಬ್ಬರ ಕರ್ತವ್ಯ ಕೂಡ. ಎಲ್ಲ ದೇವಾಲಯಗಳಲ್ಲೂ ಆಡಿಟಿಂಗ್ ಅನ್ನೋದು ನಡೀಲಿ ಮತ್ತು ಅಲ್ಲಿನ ಸಂಪತ್ತಿನ ಸುರಕ್ಷತೆಯನ್ನ ದೃಢಪಡಿಸಿಕೊಳ್ಳುವ ಕೆಲಸ ಆಗಲಿ. ಇದು ಗೆಳೆಯರೇ ಪುರಿ ಜಗನ್ನಾಥನಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.